ಸಂಜೆ ಕರ್ಗೋ ಸೂರ್ಯನ ಥರ ನನ್ನ ಪ್ರೀತಿನೂ ಕರ್ಗೋಗ್ತಾ ಇದೆ. ಮತ್ತೆ ನಾಳೆ ಬೆಳಗ್ಗೆ ಸೂರ್ಯ ಹುಟ್ಟುತ್ತಾನೆ. ಆದರೆ ನನ್ನ ಪ್ರೀತಿ ಏಯ್, ಅವಳಿಗೆ ಮದುವೆಯಾಗಿ 10 ತಿಂಗಳಾಯ್ತು. ಅವಳು ಮದುವೆಯಾಗಿ ಆರಾಮಾಗಿರ್ತಾಳೆ. ನೀನೇ ಒಂಥರ ಹುಚ್ಚಿನ ಥರ ಕುಡ್ದು ಹೆಂಗಾಗಿದೆ ನೋಡು. ಸರಿ, ಟೈಮ್ ಆಯ್ತು, ನೋಡಿ ಹೊಡೋಣ. ಬಾರೋ. ಸರಿ, ನೀನಿಷ್ಟ ಏನಾದ್ರು ಮಾಡ್ಕೊ. ಏನು ಗುರು, ಲವ್ ಫೇಲ್ಯೂರಾ? ನೋಡ್ ಗುರು, ಈ ಹುಡುಗಿರು ಬಾವಿಲ್ ಕಾಣೋ ಚಂದ್ರನ ಪ್ರತಿಬಿಂಬ ಇದ್ದಂಗೆ. ಅವರು ಯಾವತ್ತಿದ್ರೂ ಪ್ರತಿಬಿಂಬನೇ ಹೊರತು ನಮ್ಗೆ ಸ್ವಂತ ಆಗಲ್ಲ. ನೀನೇ ನನ್ನ ಸರ್ವಸ್ವ, ನೀನೇ ನನ್ನ ಪ್ರಪಂಚ ಅಂತ ಅದು ಇದು ಹೇಳಿ ನಂಬಿಸಿ ಪ್ರೀತಿ ಮಾಡ್ತಾರೆ. ಕೊನೆಗೊಂದಿನ ನಮ್ಮ ಮನೇಲಿ ಒಪ್ತಾ ಇಲ್ಲ, ನಮ್ಮ ಅಪ್ಪನಿಗಿಷ್ಟ ಇಲ್ಲ, ನಮ್ಮ ಅಮ್ಮಗೆ ಹುಷಾರಿಲ್ಲ ಅಂತ ಕತೆಗಳು ಹೇಳಿ ಮದುವೆ ಆಗಕ್ಕೆ ಯಾವನೋ ಒಬ್ಬನ ಬಕ್ರ ಸಿಕ್ಕ ತಕ್ಷಣ ನಾನು ಮರ್ತು ಬಿಡು ಅಂತಾರೆ. ಮರೆಯೋದ? ಮರೆತರೂ ಮರೆಯೋಕ್ಕಾಗ್ದರಷ್ಟು ಸುಂದರ ಕ್ಷಣಗಳನ್ನು ನಿನ್ನ ಜೊತೆ ಕಳ್ತಿದ್ದೀನಿ. ಹೆಂಗ್ ಮರೀಲಿ ನಿನ್ನ? ನೀನೊಂಥರ ಮರೆಯೋಕ್ಕಾಗದೇ ಇರೋ ಅದ್ಭುತ ನೀನು. ನಿನ್ನ ಮರೆತ ಆ ಕ್ಷಣ ಈ ಭೂಮಿಯಿಂದ ನಾನೇ ಮರೆಯಾಗಿ ಹೋಗ್ತೀನಿ. ರೇಷ್ಮೆ ಸೀರೆ ಹುಟ್ಟಿರೋ ಸೌಗಂಧಿಕ ಪುಷ್ಪ ಥರ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದೆ ಗೊತ್ತಾ? ನಿನ್ನ ನೋಡಿದ್ದ ಕ್ಷಣನೇ ನಾನು ನಿನಗೆ ಸೋತೋಗ್ಬಿಟ್ಟೆ. ಈ ಸೌಗಂಧಿಕ ಪುಷ್ಪನ ಜೀವನ ಪೂರ್ತಿ ಜೋಪಾನವಾಗಿ ನೋಡ್ಕೋಬೇಕು ಅಂತ ಅಂದ್ಕೊಂಡೆ. ಆದರೆ ನೀನು ಮುತ್ತಿನ ಸೀರೆ ಉಟ್ಕೊಂಡು ಮುತ್ತೈದೆಯಾಗಿ ಪ್ರೀತಿ ಪ್ರೇಮ ವಾತ್ಸಲ್ಯ ಹೊತ್ಕೊಂಡು ನನ್ನ ಮನೆ ಬೆಳಗೋ ದೇವತೆಯಾಗಿ ಬರ್ತೀಯ ಅಂತ ಅಂದ್ಕೊಂಡ್ರೆ ನರಕದಲ್ಲಿರೋ ಅಷ್ಟೂ ದುಃಖ ನೋವನ್ನ ಮಡ್ಲಿಗೆ ತುಂಬ್ಕೊಂಬಂದಿದೀಯ. ತಾಳಿ ಕಟ್ಟೋ ಒಂದೇ ಒಂದು ಕ್ಷಣಕ್ಕೆ ಮುಂಚೆ ಮಾಮ ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತ ಹೇಳಿದಿದ್ರೆ ಇವತ್ತು ನೀನು ಎಷ್ಟು ಸಂತೋಷವಾಗಿರ್ತಿದ್ದೆ. ನಿನ್ನೆಲ್ಲ ನೋವು ನಾನೇ ಕಾರಣ ಆಗ್ಬಿಟ್ಟು. ನಿನ್ನ ಕಣ್ಣಲ್ಲಿ ಒಂದೇ ಒಂದು ಹನಿ ಕಣ್ಣೀರು ಕೂಡ ಬರ್ದಂಗೆ ನಿನ್ನ ಕಣ್ಣು ರೆಪ್ಪೆಯಾಗಿ ಜೀವನ ಪೂರ್ತಿ ಕಾಯಬೇಕು ಅಂತ ಅನ್ಕೊಂಡೆ. ಆದರೆ ನೀನು ಆ ಕಣ್ಣೀರನ್ನೇ ಜೀವನ ಮಾಡ್ಕೊಂಡಿದ್ದೀಯ. ಇಷ್ಟಕ್ಕೂ ನಾನು ಮಾಡಿರೋ ತಪ್ಪಾದ್ರೆ ಏನು? ಎಲ್ಲರಿಗಿಂತ ಹೆಚ್ಚಾಗಿ ನಿನ್ನ ಪ್ರೀತಿ ಮಾಡಿದ್ದ?
ಇಲ್ಲ ಅಂದ್ರೆ ಭೂಮಿ ಮೇಲಿರೋ ಅಷ್ಟು ಸುಖ ಸಂತೋಷ ನೆಮ್ಮದಿನ ನೀನ್ ಮಡ್ಲಿಗೆ ಸುರಿಬೇಕು ಅಂತ ಅನ್ಕೊಂಡಿದ್ದ. ಯಾವ ತಪ್ಪಿಗೆ ನನಗೆ ಈ ಶಿಕ್ಷೆ? ಯಾವ ತಪ್ಪಿಗೆ ನನಗೆ ಈ ಶಿಕ್ಷೆ? ಸಾರಿ ಕಣೆ, ಸಾರಿ. ಒಂದೇ ಒಂದ್ಸಲ ನನ್ನ ಜೊತೆ ಪ್ರೀತಿಯಿಂದ ಮಾತಾಡು. ಐ ಲವ್ ಯು ಕಣೆ, ಐ ಲವ್ ಯು ಸೋ ಮಚ್. ಬ್ರೋ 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 ನಮ್ಮಪ್ಪ ಅವ್ರ ತಂಗಿಗೆ ಕೊಟ್ಟಿರೋ ಮಾತನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ನಾನು ನಿಂಗೆ ಕೊಟ್ಟಿರೋ ಮಾತನ್ನ ಮುರಿದು ನಿಂಗೆ ಕಣ್ಣೀರನ್ನ ಉಡ್ಗೊರೆಯಾಗಿ ಕೊಟ್ಟೋಗ್ತಾ ಇದ್ದೀನಿ. ಸಾಧ್ಯ ಆದರೆ ನನ್ನ ಕ್ಷಮಿಸು. ಡಿಸಿಷನ್ ಏನೋ ತಗೊಂಬಿಟ್ಟೆ, ಆದರೆ ಆ ಡಿಸಿಷನ್ ಇಷ್ಟೊಂದು ಚಿತ್ರಹಿಂಸೆ ಕೊಡುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ನಿಂಗೆ ಗೊತ್ತಿಲ್ಲ ನಾನಿಲ್ಲಿ ಎಷ್ಟು ನರಕ ಅನುಭವಿಸ್ತಾ ಇದ್ದೀನಿ ಅಂತ. ಇಲ್ಲ, ನಾನು ಇನ್ನು ಒಂದು ಕ್ಷಣನೂ ಇಲ್ಲಿ ಇರೋಕ್ಕೆ ಇಷ್ಟಪಡಲ್ಲ. ಬಾ, ಎಲ್ಲಾದರೂ ದೂರ ಹೊರಟೋಗೋಣ. ಆಕಾಶ್, ಒಂದು ತಪ್ಪು ನಿರ್ಧಾರನ ಸರಿಪಡಿಸೋಕ್ಕೆ ಇನ್ನೊಂದು ತಪ್ಪು ನಿರ್ಧಾರ ತಗೊಳ್ಳೋದು ಕೂಡ ತಪ್ಪೇ ಆಗುತ್ತೆ. ನಿನ್ ಮೇಲೆ ಬೆಟ್ಟದಷ್ಟು ಪ್ರೀತಿ ಕೊಟ್ಟ ಆ ದೇವರು ಯಾಕೋ ನಿನ್ ಜೊತೆ ಬಾಳೋ ಭಾಗ್ಯನ ಕಿತ್ಕೊಂಡ್ಬಿಟ್ಟ. ನೋಡ್ ಪ್ರಕೃತಿ, ಈ ಭೂಮಿ ಮೇಲೆ ಪ್ರತಿಯೊಂದು ಹೆಣ್ಣು ಸಹ ಮದುವೆಗೆ ಮೊದಲು ಯಾರನ್ನೋ ಒಬ್ರನ್ನ ಇಷ್ಟಪಟ್ಟಿರ್ತಾರೆ. ಆದರೆ ಪರಿಸ್ಥಿತಿಗೆ ಸಿಲುಕಿ ಇನ್ಯಾರನ್ನೋ ಮದುವೆ ಆಗಿ ಹಳೆಯದನ್ನೆಲ್ಲ ಮರೆತು ಜೀವನ ಮಾಡ್ತಾ ಇರ್ತಾರೆ. ಮಾಡಲೇಬೇಕು, ಅದೇ ಅಲ್ಲ ಜೀವನ ಅಂತ. ರಾಧೆಗೆ ಕೃಷ್ಣ ಸಿಗ್ಲಿಲ್ಲ, ಆದರೆ ನಿನಗೆ ಮಾತ್ರ ರಾಮ ಸಿಕ್ಕಿದ್ದಾನೆ. ರಾಮನ್ ಥರ ಪ್ರೀತಿಸೋನು ಕೃಷ್ಣನ್ ಥರ ತ್ಯಾಗ ಮಾಡೋಕ್ಕೂ ರೆಡಿ ಇರಬೇಕು. ಅವನ್ ಸರ್ವಸ್ವ, ಅವನಿಗೆ ಎದೆ ಬಡಿತಾನೆ ನೀನಾಗಿದೀಯಾ. ಅಲ್ಲ, ಸಮುದ್ರದಷ್ಟು ಪ್ರೀತಿನ ಸೆರಗಲ್ಲಿಟ್ಟುಕೊಂಡು ಸಾಸುವೆಷ್ಟು ಪ್ರೀತಿಗೋಸ್ಕರ ಪರಿತಪಿಸ್ತಾ ಇದೆಯಲ್ಲ. ಅಯ್ಯೋ ಹುಚ್ಚಿ, ಅವನ್ ಚೆನ್ನಾಗಿ ನೋಡ್ಕೊ. ನಮ್ದು ಮುಗಿದು ಹೋದ ಅಧ್ಯಾಯ. ಹಳೆಯದನ್ನೆಲ್ಲ ಮರೆತು ಬಿಡು. ಹಾಗೆ ನಾನು ಮರೆತು ಬಿಡು.
ಪ್ರಕೃತಿ, ಹ್ಮ್ ನೀನು ನನ್ನ ಎಷ್ಟು ಪ್ರೀತಿ ಮಾಡ್ತೀಯ? ನಾನು ನಿನ್ನ ಗೊತ್ತಿಲ್ಲ ಪ್ರೀತಿ ಮಾಡಿರ್ಬೋದೇನೋ, ಆದರೆ ಮದುವೆ ಆಗೋ ಆಸೆ ಅಂತೂ ಇಟ್ಕೋಬೇಡ. ನಾನು ನಿಂಗೆ ಸಿಗಲ್ಲ. ಹೆಂಗೆ ಹೇಳಿ ನಿನ್ನ ಮೇಲಿರೋ ಪ್ರೀತಿನ ಪದಗಳಲ್ಲಿ ಹೇಳೋಕ್ಕಾಗದಿರೋವಂಥದ್ದು. ನನಗೆ ಬುದ್ಧಿ ಬಂದಾಗಿಂದನೂ ನಿನ್ನ ಬರೀ ಪ್ರೀತಿಸಿಲ್ಲ, ಹೆಂಡತಿ ಥರ ಆರಾಧಿಸಿದ್ದೀನಿ. ಮನೆಯವರೆಲ್ಲ ನೀನೇನು ಹೆಂಡ್ತಿ ಅಂತೇಳಿದ ಪ್ರತಿ ಸರಿನೂ ಎಷ್ಟು ಖುಷಿ ಆಗೋದು ಗೊತ್ತಾ. ನಾನು ಆ ಗಳಿಗೆಗೋಸ್ಕರನೇ ಕಾಯ್ತಾ ಇದ್ದೆ. ಕೊನೆಗೂ ಆ ಗಳಿಗೆ ಬಂತು, ಆದರೆ ಪ್ರೀತಿಯಿಂದ ಬರಲಿಲ್ಲ, ನೋವು ನುತ್ಕೊಂಬಂತು. ನಿನ್ನ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ನಾನು ಅಷ್ಟೇ ಪ್ರೀತಿ ನಿನಗೂ ನನ್ನ ಮೇಲೆ ಇದೆಯೋ ಇಲ್ಲೋ ತಿಳ್ಕೊಳ್ದೇನೆ ನಿನ್ನ ಕುತ್ತಿಗೆಗೆ ತಾಳಿ ಕಟ್ಟಿ ತಪ್ಪು ಮಾಡಿಬಿಟ್ಟೆ. ನಮ್ಮ ಮಾವನ ಮಗಳೇ ತಾನೇ, ಅವಳಿಗೂ ನಾನಂದರೆ ಇಷ್ಟ ಇರುತ್ತೆ ಅಂತ ಅಂದ್ಕೊಂಡೆ. ನಮ್ಮನೆ ತೋಟದಲ್ಲಿ ಬಿಟ್ಟಿದ್ದು ನಮ್ಮನೆ ದೇವ್ರ ಫೋಟೋನೇ ಸೇರಬೇಕು ಅಂದ್ಕೊಂಡೆ. ಆಮೇಲೆ ಗೊತ್ತಾಗಿದ್ದು ಮದುವೆಗೂ ಮೊದಲೇ ನಿನ್ನ ಜೀವನದಲ್ಲಿ ಒಬ್ಬ ಹುಡುಗ ಇದ್ದ ಅಂತ. ನನ್ನ ತಪ್ಪು ನನಗೆ ಗೊತ್ತಾಗಿ ನಿನ್ನ ಜೊತೆ ಡೈರೆಕ್ಟಾಗಿ ಮಾತಾಡ್ಬೇಕಂತ ಬಂದಿದ್ದು ಪ್ರತಿ ಸರಿನೂ ನೀನು ನನ್ನಿಂದ ದೂರ ಆಗ್ತಾನೇ ಇದೀಯ. ನನ್ನ ಭಾವನೆಗಳಿಗೆ ನೀನು ಯಾವತ್ತೂ ಬೆಲೆನೇ ಕೊಡಲಿಲ್ಲ. ಇಷ್ಟೆಲ್ಲ ನೋವು ಅನ್ಭವಿಸ್ಕೊಂಡು ನೀನು ನನ್ನ ಜೊತೆಲಿರೋದಕ್ಕಿಂತ ನೀ ಇಷ್ಟಪಟ್ಟಿದ್ದ ಹುಡುಗನ ಜೊತೆನೇ ಸಂತೋಷವಾಗಿರ್ತೀನಿ ಅಂದರೆ ಅದೂ ಸರಿ. ಈ ಸಮಾಜಕ್ಕಾಗಲಿ ಮನೆಯವ್ರಿಗಾಗಲಿ ಯಾರಿಗೂ ಹೆದರಬೇಡ. ನಿಮ್ಮಿಬ್ಬರನ್ನೂ ಒಂದು ಮಾಡೋ ಜವಾಬ್ದಾರಿ ನಂದು. ಯಾಕಂದರೆ ನಿನ್ನ ಮುಖದಲ್ಲಿ ಯಾವತ್ತೂ ನಾನು ನಗು ಆಗಿರ್ಬೇಕೇ ಹೊರತು ಕಣ್ಣೀರಾಗಲ್ಲ. ನೀನು ಯಾವುದೇ ನಿರ್ಧಾರ ತಗೊಂಡ್ರೂ ನನಗೊಪ್ಪಿಗೆ ಇದೆ. ನಿನ್ನ ನಿರ್ಧಾರಕ್ಕೋಸ್ಕರ ಕಾಯ್ತಾ ಇರ್ತೀನಿ. ಸಮುದ್ರದಷ್ಟು ಪ್ರೀತಿನ ಸೆರಗಲ್ಲಿಟ್ಟುಕೊಂಡು ಸಾಸುವೆಷ್ಟು ಪ್ರೀತಿಗೋಸ್ಕರ ಪರಿತಪಿಸ್ತಾ ಇದೆಯಲ್ಲ. ನಾನು ಪ್ರೀತಿಸಿ
ಪ್ರೀತಿಸಿಲ್ಲವೇನು ನಿನ್ನಂತೆ ನೋವು ನನಗಿಲ್ಲವೇನು ಅಂದಾಗೆ ನಾನು ಪ್ರೀತಿಸಿಲ್ಲವೇನು ನಿನ್ನಂತೆ ನೋವು ನನಗಿಲ್ಲವೇನು. ಪ್ರಕೃತಿ ಈಗ ನಾನು ಎಷ್ಟೇ ದೂರ ಇಟ್ಟರು ನಾನು ಮೌನವಾಗಿ ಪ್ರೀತಿ ಮಾಡ್ತಾನೆ ನಿನ್ನ ಮನಸ್ಸು ಸೋಲುವ